आत्मीय गगनाचानल वीक्षक बंधुगळेल्लरिगू शुभोदय। प्रिय वीक्षक बंधुगळे, नित्य भविष्यवेंब आध्यात्मिक नेर प्रसार कार्यक्रमक्के तमगेल्लरिगू आदरद स्वागत सुस्वागत। ई कार्यक्रमदल्लि विशेषवागि श्रीपादंगळवर शुभ आशीर्वाददोंदिगे अन्नित्यनु श्रीमद् भागवतवन्नु केळुत्ता इदे। इदरल्लि निन्ने तनक ई ओंदु सर्पव श्रीकृष्ण परमात्मनन्नु आ कालिंग मडुवु एन्नुवंत मडुविनल्लि तानु सुत्तरेदुकोंडु इन्नेनु यशोदेयु एल्लरू बंदु कूड़ा नाना विधवादंत रोदनेयन्नु रोचिसिदरु। श्रीकृष्ण परमात्मनन्नु ई सर्पव एनु माडि बिडुत्तदो एन्नुवंत भावनेगे ओळगागि आ यशोदे मातेय स्तनगळिंद तानागि तानु हालु बंदु ಮತ್ತು ಕಣ್ಣೀರು ಕೂಡ ಮಿಶ್ರಣವಾಯಿತು। ಅಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬುದ್ಧಿ ಕಲಿಸದೇ ಇರುತ್ತಾನ? ಅಂತಹ ಸರ್ಪಗಳಿಗೆ ಆ ಸರ್ಪದ ಮಡದಿಯು ಬಂದು ಕೇಳುತ್ತಾಳೆ, ಸ್ವಾಮಿ ಮಹಾನುಭಾವ ಜಗದ್ರಕ್ಷಕ, ನೀನೇ ನನಗೆ ಮಾಂಗಲ್ಯ ಭಿಕ್ಷೆಯನ್ನು ಕೊಡಬೇಕು ಎಂದು ಪ್ರಾರ್ಥನೆಯನ್ನು ಮಾಡಿದಳು। ದರ್ಶನಾರ್ಥದಿಂದ ನಾವು ಪುನೀತರಾದೆವು ಎನ್ನುವಂತಹ ಮಾತು ಕೂಡ ಹೇಳಿದಳು। ಯಾರು ಆ ಸರ್ಪದ ಮಡದಿ? ಮುಂದೇನಾಗುತ್ತಾ ಇದೆ? ಹೇ ದೇವನೇ, ಸ್ತ್ರೀಯರಾದ ನಮಗೆ ಪತಿಯೇ ಪರದೈವವಲ್ಲವೇ? ಪರದೈವನೇ ನಮ್ಮ ಉಸಿರಲ್ಲವೇ? ಉಸಿರೇ ನಮ್ಮ ಜೀವನವಲ್ಲವೇ? ನಮ್ಮ ಪರದೈವವನ್ನು ಕೊಂದು ನಮ್ಮ ಜೀವನವನ್ನು ನಾಶ ಮಾಡಬೇಡ। ವೈದವ್ಯವೆಂಬ ಜೀವಾಮೃತ ವಸ್ತೆಯನ್ನು ನಮಗೆ ಕೊಡಬೇಡ। ಇಗೋ ನಮ್ಮ ಅನಂತ ನಮಸ್ಕಾರಗಳು, ಕೇವಲ ನಿನ್ನ ಪಾದ ಧೂಳಿಗೆ ನೀನು ಕರುಣಾಕರನು, ಅನಾಥ ಬಂಧುವು ನೀನು। ನಾವು ಪಸರಿಸಿ ಹಿಡಿದ ಈ ಸೆರಗಿನಲ್ಲಿ ಸೌಭಾಗ್ಯದ ದಾನ ನೀಡು। ಇಂತು ಕಾಲಿಯ ಸರ್ಪದ ಪತ್ನಿಯರು ಶ್ರೀಕೃಷ್ಣನನ್ನು ಭಿನ್ನವಿಸಿದ ಮೇಲೆ ಶ್ರೀಕೃಷ್ಣನು ಹೆಡೆಯ ಮೇಲಿಂದ ಕೆಳಗಿಳಿದು ಸ್ಥಿತನಾದಾಗ ನಿರ್ವಿಣ್ಣನಾದ ಕಾಲಿಯನು ಪ್ರಯತ್ನಪೂರ್ವಕವಾಗಿ ಶ್ರೀಕೃಷ್ಣನನ್ನು ವೀಕ್ಷಿಸಿದನು। ಆಗ ಅವನಿಗೆ ಇವನೇ ಶ್ರೀಹರಿಯು ಎಂಬ ಜ್ಞಾನವಾಯಿತು। ಆನಂದದಿಂದ ಅವನಿಗೆ ನಮಸ್ಕರಿಸಿ, ಏ ದೇವಾ, ಏ ದುಷ್ಟ ಕುಲಾಂತಕನೇ, ಅನೇಕ ದುಷ್ಟ ಕರ್ಮಗಳನ್ನು ಮಾಡಿ ಕೂಡ ನಾನು ನಿನಗೆ ಶರಣು ಬಂದನೆಂದು ನನ್ನನ್ನು ಕ್ಷಮಿಸಿದೆಯಲ್ಲವೇ? ನಿನ್ನ ಆಜ್ಞೆಯೇ ನನಗೆ ವೇದವಾಕ್ಯವು, ಅಪ್ಪಣೆ ಕೊಡು ಪ್ರಭುವೇ ಎಂದು ಪ್ರಾರ್ಥಿಸಿದನು। ಆಗ ಶ್ರೀಕೃಷ್ಣನು ಕಾಲಿಯನನ್ನು ಉದ್ದೇಶಿಸಿ, ಗರುಡನಿಂದ ರಕ್ಷಿತನಾಗಬೇಕೆಂದು ನೀನು ಇಲ್ಲಿ ವಾಸಿಸುತ್ತಿರಬಹುದು, ನಿನ್ನ ತಲೆಗಳ ಮೇಲೆ ನನ್ನ ಪಾದಕ್ಷೇಪದಿಂದ ಉಂಟಾದ ಚಿಹ್ನಗಳನ್ನು ಗರುಡರು ಗುರುತಿಸಿ ನಿನಗೆ ಅಭಯ ನೀಡುವನು, ಆದ್ದರಿಂದ ನೀನು ಇನ್ನು ಮುಂದೆ ಈ ಮಡುವಿನಲ್ಲಿ ಇರಬಾರದು, ನೀನು ರಮಣೀ ದ್ವೀಪಕ್ಕೆ ಹೊರಟು ಹೋಗು ಎಂದು ಅಪ್ಪಣೆಯನ್ನಿತ್ತನು। ಕಾಲಿಯನು ಪರಿವಾರ ಸಮೇತನಾಗಿ ಶ್ರೀಕೃಷ್ಣನ ಪಾದಗಳಿಗೆ ವಿನಯದಿಂದ ನಮಸ್ಕಾರವನ್ನು ಮಾಡಿ ಹೊರಟು ಹೋದನು। ಆಮೇಲೆ ಆ ಮಡುವಿನ ನೀರು ಶುದ್ಧವಾಯಿತು। ಪರೀಕ್ಷಿತನು ಕೇಳುತ್ತಾ ಇದ್ದಾನೆ, ಮತ್ತು ಆತನಿಗೆ ಮತ್ತು ಸಂಶಯಗಳೇ ಅಷ್ಟ ವಿವರಿಸಿ ಹೇಳಿದ್ರೆ ಕೂಡ ಅಂತಹ ಪರೀಕ್ಷಿತ ರಾಜನಿಗೆ ಇಲ್ಲ ಸಲ್ಲದಂತಹ ಸಂಶಯಗಳು ಬರ್ತಾ ಇವೆ ಅಂದರೆ ಇನ್ನ ನಮ್ಮಂತಹ ಅಲ್ಪಜ್ಞಾನಿಗಳಿಗೆ ನಮಗೆಷ್ಟು ಸಂಶಯಗಳು ಬರಬಹುದು? ಅದನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ನಮಗೆ ವೇದವ್ಯಾಸ ದೇವರು ಬರೆದುಕೊಟ್ಟಂತಹ ಇಂತಹ ಗ್ರಂಥಗಳನ್ನು ಅರ್ಥಗರ್ಭಿತವಾಗಿ ಶ್ರೀ ಮಧ್ವಾಚಾರ್ಯರು ಉಲ್ಲೇಖವನ್ನು ಮಾಡಿಕೊಟ್ಟಿದ್ದಾರೆ। ಇಂತಹ ಪುರಾಣಗಳನ್ನು ನಾವು ಪಠಿಸುವುದರಿಂದ ಅಥವಾ ಶ್ರವಣ ಮಾಡುವುದರಿಂದ ಉತ್ತಮವಾದಂತಹ ಸದ್ಗತಿ ದೊರೆಯುತ್ತದೆ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಇಲ್ಲ। ಅಂತಹ ಪವಿತ್ರವಾದಂತಹ ಗ್ರಂಥ ಇದು ಶ್ರೀಮದ್ ಭಾಗವತ। ಇಂತಹ ಶ್ರೀಮದ್ ಭಾಗವತವನ್ನು ಪುಸ್ತಕವನ್ನು ನೋಡಿ ಹೇಳುವಂತಹ ಶಕ್ತಿಯನ್ನಾದರೂ ನನಗೆ ಗುರುಗಳು ಪ್ರಸಾದಿಸಿದ್ದಾರೆ। ಆ ಗುರುಗಳ ಪಾದಚರಣ ಕಮಲಗಳಿಗೆ ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸುವೆ। ಕಾರಣ ನಾವು ಎಲ್ಲೋ ಏನೋ ಗೊಡ್ಡು ಹಟ್ಟಿಗಳನ್ನು ಒಡೆಯುತ್ತಾ ಕೆಲಸಕ್ಕೆ ಬಾರದೇ ಇರುವಂತಹ ವಿಷಯಗಳನ್ನು ಮಾತನಾಡುತ್ತಾ ಕಾಲಹರಣೆಯನ್ನು ಮಾಡುವುದನ್ನು ಬಿಟ್ಟು ಕೆಲ ಕ್ಷಣಗಳ ಕಾಲವಾದರೂ
ಇಂತಹ ಒಂದು ಗ್ರಂಥವನ್ನು ಪಠನೆಯನ್ನು ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಹಾಗೂ ಬುದ್ಧಿಯನ್ನು ಕೊಟ್ಟಂತಹ ನನ್ನ ಗುರುಗಳ ಆಧಾರವೃಂದಗಳಿಗೆ ಪುನಃ ಪುನಃ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಪರಿಚಿತ ರಾಜನ ಏನು ಆತನ ಪ್ರಶ್ನೆ ಪರಿಚಿತ ರಾಜನು ಕೇಳ್ತಾ ಇದ್ದಾನೆ ಜ್ಞಾನಿಗಳೇ ಕಾಲಿಯು ಆ ಮಡುವಿನಲ್ಲಿ ವಾಸಿಸುತ್ತಿದ್ದ ಕಾಲದಲ್ಲಿ ಗರಡನಿಂದ ಅವನಿಗೆ ಭಯವಿರಲಿಲ್ಲವೇ ಸತ್ಯ ಈ ಮಾತು ಸತ್ಯ ಕಾರಣ ಗರಡ ದೇವರು ಎಲ್ಲಿದ್ದರೆ ಕೂಡ ಅವನು ಬಂದು ಇವನನ್ನು ಸಂಹಾರ ಮಾಡಬಹುದಾಗಿತ್ತು ಆದರೆ ಅಲ್ಲಿ ಆ ಮಡುವಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಆತನಿಗೆ ಭಯವೂ ಇರಲಿಲ್ಲವೇ ಎಂದು ಕೇಳ್ತಾ ಇದ್ದಾರೆ ಆಗ ಶ್ರೀ ಸುಖಾಚಾರ್ಯರು ಹೇಳ್ತಾ ಇದ್ದಾರೆ ಸರಿ ಕೇಳು ಹಿಂದಕ್ಕೆ ಗರಡನು ಸ್ವೇಚ್ಛಾಚಾರಿಯಂತೆ ಕಂಡ ಕಂಡ ಹಾವುಗಳನ್ನು ಹಾಗೂ ಮೀನುಗಳನ್ನು ಹಿಡಿದು ತಿನ್ನತೊಡಗಿದನು ಆದ್ದರಿಂದ ಸರ್ಪಕುಲವು ನಾಮಶೇಷವಾಗುವ ಪರಿಸ್ಥಿತಿ ತಲೆದೋರಿತು ಆಗ ಸರ್ಪಗಳೆಲ್ಲವೂ ಒಂದೆಡೆ ಕೂಡಿ ಧೈರ್ಯದಿಂದ ಮುಂದೆ ಬಂದು ಗರಡನನ್ನು ಭೇಟಿಯಾಗಿ ಹೇಳಿದ್ದೇನೆಂದರೆ ಹೇ ಗರಡನೇ ನೀನು ಈ ರೀತಿಯಿಂದ ನಮ್ಮನ್ನು ಸಂಹರಿಸಿ ಭಕ್ಷಿಸತೊಡಗಿದರೆ ಕೆಲ ಕಾಲದ ನಂತರ ನಾವೆಲ್ಲರೂ ನಾಶವಾಗಿ ಹೋದ ಮೇಲೆ ನಿನಗೆ ಆಹಾರವೇ ದೊರೆಯದಂತಾಗುವುದು ನಿನ್ನ ಅನಿಯಮಿತ ವ್ಯವಹಾರದಿಂದ ನಮ್ಮ ಕುಲವಂತೂ ನಸಿ ಹೋಗುವುದು ಆದರೆ ಅದರ ಪರಿಣಾಮವನ್ನು ನೀನು ಕೂಡ ಅನುಭವಿಸಬೇಕಾದೀತು ಆದ್ದರಿಂದ ಇಬ್ಬರಿಗೂ ಹಿತಕರವಾಗತಕ್ಕ ಒಂದು ಒಪ್ಪಂದವನ್ನು ಮಾಡಿಕೊಳ್ಳೋಣ ನಿನಗೆ ಆಹಾರವೆಂದು ನಿಯಮಿತವಾಗಿ ಪರ್ವಕಾಲದಲ್ಲಿ ನಾವಾಗಿಯೇ ಬರುವೆವು ಸರ್ಪಗಳ ಅಭಿಪ್ರಾಯವನ್ನರಿತು ಗರಡನು ಅವರ ಒಪ್ಪಂದಕ್ಕೆ ತನ್ನ ಅನುಮತಿಯನ್ನು ಸೂಚಿಸಿದನು ಆಮೇಲೆ ಸರ್ಪಗಳು ಪ್ರತಿ ಪರ್ವಕಾಲದಲ್ಲಿ ಗರಡನಿಗೆ ಆಹಾರವನ್ನು ಒದಗಿಸುವುದಕ್ಕಾಗಿ ಒದಗಿಸತೊಡಗಿದವು ಇಂತಿರುವಾಗ ಒಂದು ಸಲ ಕಾಲಿಯ ಸರ್ಪನ ಸರದಿ ಬಂದಿತು ಆದರೆ ಅವನು ಗರಡನಿಗೆ ಆಹಾರವಾಗಿ ಹೋಗುವುದನ್ನು ನಿರಾಕರಿಸಿ ಅವನೊಡನೆ ಯುದ್ಧಕ್ಕೆ ನಿಂತನು ಅವರಿಬ್ಬರ ಭೀಕರ ಕಾಳಗದಲ್ಲಿ ಕಾಲಿಯನು ಸೋಲುವಂತಾಯಿತು ಆಗ ಅವನು ತತ್ಕಾಲದಲ್ಲಿ ಯಮುನೆಯಲ್ಲಿಯ ವಿಶಿಷ್ಟ ಸ್ಥಳದಲ್ಲಿದ್ದ ಮಡುವಿನಲ್ಲಿ ಬಂದು ಸೇರಿಕೊಂಡನು ಅಲ್ಲೇ ಯಾತಕ್ಕೆ ಸೇರಿಕೊಂಡ ನೋಡಿ ಈ ಶೇಷ ವಂಶದವರು ಎಲ್ಲರೂ ಹೋಗಿ ಗರುಡದೇವರನ್ನು ಕೇಳಿದರು ಏನೆಂದು ಅಪ್ಪ ನೀನು ಈ ಪ್ರಕಾರವಾಗಿ ಎಲ್ಲರನ್ನೂ ನಾಶ ಮಾಡುತ್ತಾ ಹೋಗ್ತಾ ಇದ್ದರೆ ಕೊನೆಗೆ ನಿನಗೆ ಆಹಾರ ದೊರೆಯದಂತೆ ಆಗುತ್ತದೆ ಹೀಗಾಗಿ ನಾವಾಗಿ ನಾವೇ ಬಂದು ಶರಣಾಗತರಾಗುತ್ತೇವೆ ನಿನಗೆ ಆಹಾರವಾಗಿ ನಾವಾಗಿ ಪರ್ವಕಾಲದಲ್ಲಿ ನಾವೇ ಬರುತ್ತೇವೆ ಹೀಗಾಗಿ ಹಂತ ಹಂತವಾಗಿ ನೀನು ತಿನ್ನುತ್ತಾ ಹೋಗು ಎಂದರೆ ಅದಕ್ಕೆ ಅಪ್ಪಣೆಯನ್ನು ಕೊಟ್ಟರು ಯಾರು ಈ ಗರುಡದೇವರು ಅದೇ ಪ್ರಕಾರವಾಗಿ ನಿನ್ನೆ ನನಗೆ ಒಂದು ಪ್ರಸಂಗ ಎದುರಾಯಿತು ಏನು ಎಂದರೆ ಈ ವರಾಕನ್ಯಾನ್ವೇಷಣದ ಬಗ್ಗೆ ನಾನು ಮಾಹಿತಿಯನ್ನು ಈ ಫೇಸ್ಬುಕ್ ಮುಖಾಂತರ ಬರೆಯುತ್ತಾ ಅನೇಕ ಜನರಿಗೆ ಕೂಡ ಉತ್ತಮವಾದಂತಹ ಮಾಹಿತಿಗಳನ್ನು ಕೊಡುತ್ತಾ ಇದ್ದೇನೆ ಎನ್ನುವಂತಹ ಭಾವನೆ ನನ್ನಲ್ಲಿದೆ ಅದನ್ನು ಅಪಾರ್ಥ ಮಾಡಿಕೊಳ್ಳುವಂತಹ ಜನಗಳು ಅನೇಕರು ಇರಬಹುದು ಉತ್ತಮವಾದಂತಹ ಮಾಹಿತಿ ಎಂದು ಕೂಡ ತಿಳಿಯುವಂತಹ ಮಹಾನುಭಾವರು ಅನೇಕರು ಇರಬಹುದು ಆದರೆ ಒಂದಾನೊಂದು ದಿನ ನಾನು ಖಂಡಿತವಾಗಿಯೂ ಹೇಳುತ್ತಾ ಇರುವೆ ಇದೇ ಪ್ರಕಾರವಾಗಿ ಈ ಶೇಷದೇವರನ್ನ ಎಲ್ಲರೂ ಕೂಡ ಪರಿವಾರದವರು ಬಂದು ಗರುಡದೇವರನ್ನು ಯಾವ ಪ್ರಕಾರವಾಗಿ ಬೇಡಿಕೊಂಡರು ನಮ್ಮ ವಂಶವೇ ನಾಶವಾಗಿ ಹೋಗುತ್ತದೆ ಆಮೇಲೆ ತಿನ್ನಲು ನಿನಗೆ ಆಹಾರವೇ ಇಲ್ಲದಂತೆ ಆಗುತ್ತದೆ ಎನ್ನುವಂತ ಮಾಹಿತಿಯನ್ನು ಹೇಳಿದರು ಅದೇ ಪ್ರಕಾರವಾಗಿ ನಮ್ಮ ಬ್ರಾಹ್ಮಣ್ಯವೇ ನಾಶವಾಗುವಂತಹ ಪರಿಸ್ಥಿತಿ ಎದುರಾಗುತ್ತದೆ ಯಾರು ಒಂದು ಉತ್ತಮವಾದಂತಹ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ ಎಂದರೆ ಅವರಿಗೆ ಬೆಂಬಲವನ್ನು ಸೂಚಿಸುವಂತಹ ಯತ್ನವನ್ನು ಮಾಡಬೇಕು ಅದರಲ್ಲಿಯೂ ವಿಶೇಷವಾದಂತಹ ವೈಷ್ಣವ ಸಂಪ್ರದಾಯದಲ್ಲಿ ಬಂದಂತಹ ನಾವು ವೈಷ್ಣವ ಮತವನ್ನು ಎತ್ತಿ ಹಿಡಿಯಬೇಕಾದಂತಹ ಕರ್ತವ್ಯ ನಮ್ಮಲ್ಲಿದೆ ಹೀಗಾಗಿ ಪ್ರೀವೀಕ್ಷಕ ಬದಲೇ ಅನ್ಯತಾ ತಪ್ಪಾಗಿ ಭಾವಿಸಬೇಡಿ ಮಾತುಗಳಲ್ಲಿ ತಪ್ಪುಗಳನ್ನು ಎಣಿಸಬೇಡಿ ಆದಷ್ಟು ಸದ್ವಿನಿಯೋಗ ಮಾಡಿಕೊಳ್ಳಿ ಯಾರಾದರೂ ಸಮಾಜದ ಹಿತವನ್ನು ಬಯಸಿ ಒಂದು ಉತ್ತಮವಾದಂತಹ ಕಾರ್ಯ ಸಾಧನೆಯನ್ನು ಮಾಡುತ್ತಾ ಇದ್ದಾರೆ ಎಂದರೆ ಅದಕ್ಕೆ ಪ್ರೋತ್ಸಾಹ ಬೆಂಬಲ ಎಲ್ಲರದೂ ಬೇಕೇ ಬೇಕಾಗುತ್ತದೆ ಆ ಪ್ರಕಾರವಾಗಿ ಇದ್ದರೆ ಮಾತ್ರ ಈ ಬ್ರಾಹ್ಮಣ್ಯವು ಉಳಿಯಲು ಸಾಧ್ಯವಾಗುತ್ತದೆ ಇಲ್ಲದೆ ಹೋದ ಪಕ್ಷದಲ್ಲಿ ನಮ್ಮನ್ನು ನೋಡಿ ನಾಲ್ಕಾರು ಜನ ನಗುತ್ತಾರೆ ಆ ಪರಿಸ್ಥಿತಿಗೆ ನಾವು ಗುರಿ ಆಗಬಾರದು ಕಾರಣ ಇಲ್ಲಸಲ್ಲದಂತಹ ಕಾಮೆಂಟ್ಗಳನ್ನು ಬರೆಯುತ್ತಾ ತದ್ವಿರುದ್ಧವಾದಂತಹ ಕಾಮೆಂಟ್ಗಳು ಆ ಪ್ರಕಾರವಾಗಿ ಬರೆಯುವುದರಿಂದ ಏನಾದರೂ ಲಾಭವಿದೆಯಾ ಅರ್ಥವನ್ನು ಮಾಡಿಕೊಳ್ಳಿ
ಕಾರಣ ಯಾತಕ್ಕಾಗಿ ಒಂದು ಮನುಷ್ಯನು ಸತತವಾಗಿ 6 ವರ್ಷಗಳಿಂದ ಗುರುಗಳ ಆಶೀರ್ವಾದದಿಂದ ಮಾಡುತ್ತಿರುವಂತ ಕಾರ್ಯಕ್ಕೆ 1000 ರೂಪಾಯಿ ನಿಗದಿತ ಮಾಡಿದೆ ಎಂದರೆ ಕಾರಣ ಏನು ಅದರ ಹಿನ್ನೆಲೆ ಕೂಡಾನು ಬರದರೆ ಕೂಡಾನು ಅರ್ಥ ಮಾಡಿಕೊಳ್ಳದೆ ಇಲ್ಲ ಸಲ್ಲದಂತ ಕಾಮೆಂಟ್ಗಳನ್ನು ಬರೆಯುತ್ತಾರೆ ಎಂದರೆ ಏನೆಂದು ಸಂಬೋಧಿಸಬೇಕಾಗಿದೆ ಅದಕ್ಕೆ ಪ್ರತ್ಯುತ್ತರ ಇದೆ ಶ್ರೀಮದ್ ಭಾಗವತದಲ್ಲಿ ಶೇಷದೇವರ ಪರಿವಾರದವರು ಯಾವ ಪ್ರಕಾರವಾಗಿ ಗರುಡದೇವರನ್ನು ಕೇಳಿದ್ದಾರೋ ಇದೇ ಮಾತು ನಮಗೆ ವರ್ತನೆ ಆಗುತ್ತದೆ ಅನ್ನುವಂತ ಮಾತಿನಲ್ಲಿ ಕೂಡ ಸಂದೇಹನೇ ಬೇಡ ನಿಜವಾಗಿಯೂ ಒಂದು ತರಹವಾದಂತ ದುಃಖನೂ ಆಗುತ್ತೆ ಕಣ್ರಿ ದುಃಖನೂ ಆಗುತ್ತೆ ಯಾಕೆ ಅಂದರೆ ನಾವು ಎಂತಹ ಒಂದು ಉತ್ತಮವಾದಂತ ಜನ್ಮವನ್ನು ಈ ಭರತಖಂಡದಲ್ಲಿ ಪಡೆದು ಬಂದಿದ್ದೇವೆ ಎಷ್ಟೆಷ್ಟು ಜನ್ಮಗಳ ಪುಣ್ಯವೋ ಇಂತಹ ಜನ್ಮವನ್ನು ಪಡೆದು ಬಂದಿದ್ದೇವೆ ಇಂತಹ ಜನ್ಮ ಬಂದಾಗ ಈ ಜನ್ಮವನ್ನು ಸಾರ್ಥಕತೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಅದನ್ನು ಹೊರತುಪಡಿಸಿ ಯಾರೋ ಉತ್ತಮವಾದಂತಹ ಕಾರ್ಯ ಸಾಧನೆಯನ್ನು ಮಾಡಿದ್ದಾರೆ ಎಂದರೆ ಅದಕ್ಕೆ ಕಾರಣವಂತಹ ಪ್ರಯತ್ನವನ್ನು ಮಾಡುತ್ತಾರೆ ಎಂದರೆ ಏನೆಂದು ಹೇಳಬೇಕಾಗಿದೆ ನಶಿಸಿ ಹೋಗುತ್ತದೆ ಆ ಪ್ರಕಾರವಾಗಿ ಎಂದಿಗೂ ಮಾಡುವುದು ಬೇಡ ನಮಗೆ ಆದಂತಹ ಒಂದು ಪೂಜೆ ಪುನಸ್ಕಾರ ಕೈಂಕರ್ಯಗಳು ಮಾಡುವಂತಹ ಬುದ್ಧಿ ಎಲ್ಲವನ್ನೂ ಕೊಟ್ಟಂತಹ ಮಹಾನುಭಾವ ಭಗವಂತ ಮತ್ತು ನಮಗೆ ಮಾರ್ಗದರ್ಶನವನ್ನು ತೋರ್ತಕ್ಕಂತಹ ಗುರುಗಳು ಪೀಠಾಧಿಪತಿಗಳು ಅನೇಕ ಪೀಠಾಧಿಪತಿಗಳು ಎಲ್ಲರೂ ಕೂಡ ಉತ್ತಮವಾದಂತಹ ಉಪದೇಶಗಳನ್ನು ಮಾಡುತ್ತಾ ಇದ್ದಾರೆ ಅವರ ಮಾತುಗಳಿಗೆ ನಾವು ವಿರೋಧವನ್ನು ವ್ಯಕ್ತಪಡಿಸಿದಂತೆ ಆಗುತ್ತದೆ ಆ ಪ್ರಕಾರವಾಗಿ ಇಲ್ಲಸಲ್ಲದಂತಹ ಕಾಮೆಂಟ್ಗಳನ್ನು ಬರೆದರೆ ಏನಾಗುತ್ತದೆ ನಾವು ಗುರುಗಳ ಮಾತಿಗೆ ವ್ಯತಿರೇಕವನ್ನು ತಿಳಿಸಿದಂತೆ ಆಗುತ್ತದೆ ಆ ಪ್ರಕಾರವಾಗಿ ಎಂದಿಗೂ ಮಾಡಬಾರದು ಯಾರಾದರೂ ಕಾರ್ಯ ಸಾಧನೆಯನ್ನು ಮಾಡುತ್ತಾ ಇದ್ದಾರೆ ಅಪ್ಪ ಇಂಥವ್ರು ಮಾಡುತ್ತಾ ಇದ್ದಾರೆ ಆಗಲಿ ಮುಂದುವರಿ ನಮ್ಮ ಬ್ರಾಹ್ಮಣಿಕೆ ಬೆಳೆಯಬೇಕು ಈ ಪ್ರಕಾರವಾಗಿ ಎಂತಿಂತ ಎಲ್ಲ ಪೀಠಾಧಿಪತಿಗಳು ಹೇಳ್ತಾ ಇದ್ದಾರೆ ಏನಿಂದ ಹೇಳ್ತಾ ಇದ್ದಾರೆ ನೀವು ಮಕ್ಕಳನ್ನು ಒಬ್ಬರು ಇಬ್ಬರು ಸಾಕು ಎಂದು ನೀವು ಬಿಡಬೇಡಿ ಮಕ್ಕಳನ್ನು ಹಡಿಯಿರಿ ನಿಮಗೆ ಪೋಷಣೆ ಮಾಡುವಂತ ಶಕ್ತಿ ಇಲ್ಲದಿದ್ದರೆ ನಮ್ಮ ಮಠಕ್ಕೆ ಕೊಡಿರಿ ನಾವು ಬೆಳೆಸುತ್ತೇವೆ ನಾವು ವಿದ್ಯಾಬೋಧನೆಯನ್ನು ಕೊಡುತ್ತೇವೆ ನೀವು ಚಿಂತೆಯನ್ನು ಮಾಡಬೇಡಿರಿ ಎಂದು ಇಷ್ಟು ಪ್ರಕಾರವಾಗಿ ಹೇಳುತ್ತಿರುವಂತಹ ಸಂದರ್ಭದಲ್ಲಿ ಇಲ್ಲ ಸಲ್ಲದಂತಹ ಗೊಂದಲಮಯವಾದಂತಹ ಕಾಮೆಂಟ್ಗಳನ್ನು ಬರೆದು ನಾನಾ ಜನರ ತಲೆಗಳನ್ನು ಯಾತಕ್ಕೆ ಕೆಡಿಸುತ್ತೀರಿ ಸ್ವಾಮಿ ಅಂತಹ ಪ್ರಯತ್ನಕ್ಕೆ ಎಂದಿಗೂ ಪಾತ್ರರಾಗಬೇಡಿ ಎಂದು ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇನೆ ಕಾರಣ ಇದರ ಹಿನ್ನೆಲೆ ಇದರ ಶ್ರಮ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂದು ಈ ಸರ್ಪಗಳಿಗೆ ತಿಳಿದ ಮೇಲೆ ನಮಗೆ ತಿಳಿಯಲಿಲ್ಲ ಎಂದರೆ ಇನ್ನು ನಮ್ಮ ಮಾನವ ಜನ್ಮನೇ ವ್ಯರ್ಥವಾಗುತ್ತದೆ ಇದರಲ್ಲಿ ಸಂದೇಹನೇ ಇಲ್ಲ ಮತ್ತು ಹೇಳ್ತಾ ಇದ್ದಾರೆ ಅದೇ ಮಡಿವಿನಲ್ಲಿ ಆ ಮೀನವನ್ನು ಹಿಡಿಯಲು ಹಿಂದೊಂದು ಸಲ ಗರುಡನು ಅಲ್ಲಿಗೆ ಬಂದಾಗ ಅಲ್ಲಿಯ ಒಂದು ವೃದ್ಧ ಮೀನವು ಯಮುನಾ ನದಿಯ ದಂಡೆಯ ಮೇಲೆ ಸ್ಥಿತರಾದ ಸೌಬರಿ ಋಷಿಗಳಿಗೆ ತನ್ನ ಅಳಲನ್ನು ಹೇಳಿತು ಹಾಗೂ ತಮ್ಮ ಕುಲವನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಿತ್ತು ಸೌಬರಿ ಋಷಿಗಳು ಭೂತ ದಯೆಯನ್ನು ತೋರುವುದಕ್ಕೋಸ್ಕರ ಇಲ್ಲಿ ಗರುಡನು ಆಗಮಿಸಿದರೆ ಅವನ ತಲೆಯು ಸಹಸ್ರ ಹೋಳಾಗುವುದು ಎಂದು ಅಭಯವನ್ನು ಇತ್ತನು ಅವರ ಮಾತುಗಳನ್ನು ಅರಿತವನಾದ ಕಾಲಿಯನು ಗರುಡನಿಂದ ಪೆಟ್ಟು ತಿಂದವನಾಗಿ ತನ್ನ ಪ್ರಾಣವು ಈ ಮಡುವಿನಲ್ಲಿ ಸುರಕ್ಷಿತವಾಗಿ ಇರುವುದೆಂದು ತಿಳಿದು ಅಲ್ಲಿಯೇ ಉಳಿದನು ಆಮೇಲೆ ಕ್ರಮೇಣ ತನ್ನ ಅನಿರ್ಬಂಧ ಸ್ವಾಮಿತ್ವವನ್ನು ಆ ಮಡುವಿನಲ್ಲಿ ಸ್ಥಾಪಿಸಿದನು ಇಂದು ಶ್ರೀಕೃಷ್ಣನಿಂದ ಅಜ್ಞಾಪ್ತನಾಗಿ ಆ ಮಡುವನ್ನು ತ್ಯಜಿಸಿ ರಮಣ ದ್ವೀಪಕ್ಕೆ ಹೊರಟು ಹೋದನು ಈ ರೀತಿ ಕಾಲಿಯನ ನಿರ್ಗಮನದ ತರುವಾಯ ಎಲ್ಲರೂ ಬಹು ಸಂತೋಷಗೊಂಡರು ಶ್ರೀಕೃಷ್ಣನ ವಿಷಯಕವಾಗಿ ಇವನು ಮಾನವ ಬಾಲಕರಂತೆ ತೋರುತ್ತಿದ್ದರೂ ಕೂಡ ಲೋಕ ವಿಲಕ್ಷಣ ಕರ್ಮಗಳ ದಸೆಯಿಂದ ತನ್ನ ಸರ್ವಶ್ರೇಷ್ಠತ್ವವನ್ನು ಸ್ಥಾಪಿಸುವನು ಆದರೆ ಅವನ ಮಾಯಿಯಿಂದ ಬದ್ಧರಾದ ನಾವು ಇವನ ವಿಷಯಕವಾದ ನಿಜ ಜ್ಞಾನದಿಂದ ವಂಚಿತರಾಗಿ ಇರುವೆವು ಎಂದು ಮಾತನಾಡತೊಡಗಿದರು ಇಂತು ನಡೆದಾಗ ಯಾವ ಭೂಮಿಯ ಮೇಲೆ ಶ್ರೀಹರಿಯು ನಂದ ಕಿಶೋರ ರೂಪದಿಂದ ಅವತರಿಸಿ ದಿವ್ಯ ಕರ್ಮ ರೂಪ ಲೀಲಾ ವಿನೋದಗಳಿಂದ ಈ ಭೂಮಿಯನ್ನು ಪಾವನಗೊಳಿಸುತ್ತಿದ್ದಾನೋ ಅಂತಹ ಶ್ರೇಷ್ಠವಾದ ಭರತ ಭೂಮಿಯನ್ನು ಅಸ್ತಂಗತನಾಗತೊಡಗಿದ ಸೂರ್ಯನು ತನ್ನ ಕಿರಣಗಳೆಂಬ ಸಹಸ್ರ ಕೈಗಳಿಂದ ನೆವರಿಸಿ ಪರಮ ಸಂತೋಷ ಹೊಂದುತ್ತಿರುವಂತೆ ಕಂಡನು ಕೇವಲ ಸ್ಪರ್ಶದಿಂದ ಸುಖ
ದೊರೆಯದವರಂತೆ ಕಂಡ ರವಿಯು ಶೀಘ್ರವೇ ಭೂಮಿಯ ಉದರದಲ್ಲಿಯೇ ಪ್ರವೇಶ ಮಾಡಿದನು ಎಂಬಂತೆ ಅದೃಶ್ಯನಾದನು ಸಂಧಿ ಪ್ರಕಾಶದ ಸಂಪರ್ಕದಿಂದ ಶ್ರೀಕೃಷ್ಣನ ಪೀತಾಂಬರವು ಬಹು ಮೋಹಕವಾಗಿ ಕಾಣತೊಡಗಿತು ಅಂತಹ ಸುಂದರ ಪೀತಾಂಬರದಿಂದ ಮನೋಹರನಾಗಿ ತೋರುತ್ತಿದ್ದ ದಾಮೋದರನ ಅನೇಕ ಲೀಲಾ ವಿನೋದಗಳ ವಿಷಯಕವಾಗಿ ವೃಂದಾವನ ವಾಸಿಗಳು ಚರ್ಚಿಸುವುದರಲ್ಲಿ ತಲ್ಲೀನರಾಗಿದ್ದರಿಂದ ರಾತ್ರಿಯಾದದ್ದು ಯಾರಿಗೂ ತಿಳಿಯಲೇ ಇಲ್ಲ ಆದ್ದರಿಂದ ತಮ್ಮ ಗೋವುಗಳ ಹಾಲನ್ನು ಸ್ವೀಕರಿಸಿ ಅಂದಿನ ರಾತ್ರಿಯನ್ನು ಅಲ್ಲಿಯೇ ಕಳೆಯುವುದೆಂದು ನಿಶ್ಚಯಿಸಿದರು ಆ ವೃಂದಾರಣ್ಯದಲ್ಲಿ ಬೆಳೆದ ಉನ್ನತ ವೃಕ್ಷಗಳು ತಾವು ದಿನವಿಡೀ ನೋಡಿ ಸುಖಿಸಲು ಕಾರಣಗಳಾದ ಶ್ರೀಕೃಷ್ಣನ ಲೀಲೆಗಳನ್ನು ಪರಸ್ಪರ ಚರ್ಚಿಸುತ್ತಿರುವೆವೋ ಎಂಬಂತೆ ಮತ್ತು ಪರಸ್ಪರ ಕಿವಿಗಳಲ್ಲಿ ಹೇಳುತ್ತಿರುವಂತೆ ಭಾಗ ತೊಡಗಿದವು ಒಂದನ್ನೊಂದು ಆಲಂಗಿಸಿ ಸುಖಿಸತೊಡಗಿದವು ಹೀಗೆ ಪರಸ್ಪರ ಘರ್ಷಣೆಯಾಗತೊಡಗಿದ್ದರಿಂದ ಉಷ್ಣತೆಯ ಉತ್ಪನ್ನವಾಗಿ ಕಿಡಿ ಕಾಣಿಸಿತು ಕ್ರಮೇಣ ವೃಕ್ಷಗಳೆಲ್ಲವೂ ಧಗಧಗಿಸತೊಡಗಿದವು ಆ ಅಗ್ನಿಯ ಪ್ರಕಾಶದಲ್ಲಿ ವೃಕ್ಷಗಳು ತಮ್ಮ ಪರ್ಣಗಳೆಂಬ ನೇತ್ರಗಳಿಂದ ಶ್ರೀಕೃಷ್ಣನನ್ನು ನೋಡತೊಡಗಿದೆ ಕೃತಾರ್ಥವಾದವೆಂದು ಭಾವಿಸಿ ಅವನಿಗೆ ದಂಡವತ್ ಪ್ರಣಾಮಗಳನ್ನು ಅರ್ಪಿಸಲೋ ಎಂಬಂತೆ ನೆಲದ ಮೇಲೆ ಬೀಳತೊಡಗಿದವು ಅಷ್ಟರಲ್ಲಿ ಗೋಪಾಲಕರು ಕೃಷ್ಣ ಈ ಅಗ್ನಿ ಪ್ರಕೋಪದಿಂದ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು ಆಗ ಶ್ರೀಕೃಷ್ಣನು ಆ ಅಗ್ನಿಗೆ ದಾಹಕ ಶಕ್ತಿಯನ್ನು ಪ್ರದಾನ ಮಾಡಿದವು ತಾನೇ ಎಂದು ಸಿದ್ಧಪಡಿಸ ಲೊಸುಗ ಆ ಅಗ್ನಿಯನ್ನು ಸೆಳೆದು ನುಂಗಿದವು ಆಮೇಲೆ ಎಲ್ಲರೂ ಶ್ರೀಕೃಷ್ಣನ ಅದ್ಭುತ ಕಾರ್ಯ ಸಾಧನೆಯನ್ನು ಬಹು ಪ್ರಶಂಸಿಸಿ ಮರದಿನ ನಂದಗೋಕುಲಕ್ಕೆ ಮರಳಿದರು ಎಷ್ಟು ಸುಂದರಭರಿತವಾಗಿ ಯಾವುದೇ ಒಂದು ಕಾರ್ಯವಾದರೂ ಯಾರೇ ಯಾವುದೇ ಒಂದು ಸ್ಥಳದಲ್ಲಿ ಸ್ಥಿತವಾಗಿ ಇರಲೂ ಕೂಡ ಅದು ಭಗವಂತನ ಪ್ರೇರಣೆಯಿಂದ ಇರುತ್ತದೆ ಯಾವುದೇ ಮನುಷ್ಯನು ಯಾವುದೇ ಒಂದು ಕಾರ್ಯವನ್ನು ಮಾಡುತ್ತಾ ಇದ್ದಾನೆ ಎಂದರೆ ಅದು ದುಷ್ಟ ಕಾರ್ಯವೇ ಆಗಿರಬಹುದು ಉತ್ತಮ ಕಾರ್ಯವೇ ಆಗಿರಬಹುದು ಅದು ಭಗವಂತನ ಆದೇಶದಿಂದನೇ ನಡೆಯುತ್ತಾ ಇರುತ್ತದೆ ಭಗವಂತನೇ ಮುಂದೆ ನಿಂತು ನಡೆಸುತ್ತಾ ಇರ್ತಾನೆ ದುಷ್ಟ ಕೃತ್ಯಗಳನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಭಗವಂತನೇ ಇರುತ್ತಾನೆ ಭಗವಂತನೇ ಇದ್ದು ಕಾರಣ ಅವನ ಪಾಪದ ಕೊಡಗಳು ತುಂಬಬೇಕಾಗಿದೆ ತುಂಬಿದ ನಂತರವೇ ಅವನಿಗೆ ಒಂದು ಏನು ಗತಿ ಕಾಣಿಸಬೇಕು ಕಾಣಿಸುತ್ತಾನೆ ಆದರೆ ಉತ್ತಮ ಕಾರ್ಯವನ್ನು ಮಾಡುವಂತಹ ವ್ಯಕ್ತಿಗಳ ಸಂಗಡ ಕೂಡ ಭಗವಂತನು ಇದ್ದೇ ಆ ಕಾರ್ಯಗಳನ್ನು ಮಾಡಿಸುತ್ತಾ ಇರ್ತಾನೆ ಅವರಿಗೆ ಕೊನೆಗೆ ಒಂದು ಸದ್ಗತಿಯನ್ನು ತೋರುತ್ತಾನೆ ಈ ಪ್ರಕಾರವಾಗಿ ಈ ಮಾನವ ಜನ್ಮದಲ್ಲಿ ಆದಷ್ಟು ಉತ್ತಮವಾದಂತಹ ಕಾರ್ಯ ಸಾಧನೆಗಳನ್ನೇ ಮಾಡೋಣ ಎಂದು ಪುನಃ ಪುನಃ ಹೇಳುತ್ತಾ ಆದಷ್ಟು ಯಾರಾದರೂ ಒಂದು ಸಮಾಜದ ಹಿತವನ್ನು ಬಯಸಿ ಕಾರ್ಯಗಳನ್ನು ಮಾಡುತ್ತಾ ಇದ್ದರೆ ಅಂತವರಿಗೆ ಪ್ರೋತ್ಸಾಹವನ್ನು ತುಂಬುವಂತಹ ಯತ್ನವನ್ನು ದಯವಿಟ್ಟು ಎಲ್ಲರೂ ಮಾಡಿ ಎಂದು ನಿಮ್ಮ ಪಾದಾರವಿಂದಗಳಲ್ಲಿ ನಾನು ಪುನಃ ಪುನಃ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸುವೆ ಕಾರಣ ಪ್ರೀವೀಕ್ಷೆಗಳೇ ನೊಂದಂತಹ ಮನಸ್ಸನ್ನು ಮತ್ತು ನೋಯಿಸುವಂತಹ ಪ್ರಯತ್ನಕ್ಕೆ ಯಾರೂ ಪಾತ್ರರಾಗಬೇಡಿ ಅದರಿಂದ ದೊಡ್ಡ ಅನಾಹುತವೇ ಆಗುತ್ತದೆ ಇದು ಸತ್ಯವಾಗಿಯೂ ಈ ಪ್ರಾತಃ ಕಾಲದಲ್ಲಿ ಹೇಳುತ್ತಿರುವಂತಹ ಮಾತು ಕಾರಣ ಹಿನ್ನೆಲೆಯನ್ನು ತಿಳಿದುಕೊಳ್ಳಿ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಮಾತನಾಡುತ್ತಾ ಇದ್ದೀವಿ ಎಂದರೆ ಆತನ ಹಿನ್ನೆಲೆ ಯಾವ ಪ್ರಕಾರವಾಗಿ ಇದೆ ಆತನು ಯಾವ ಪ್ರಕಾರವಾಗಿ ಬಂದಿದ್ದಾನೆ ಯಾವ ಕಾರ್ಯ ಸಾಧನೆಯನ್ನು ಮಾಡುತ್ತಾ ಇದ್ದಾನೆ ಯಾರಿಗೋಸ್ಕರವಾಗಿ ಮಾಡುತ್ತಾ ಇದ್ದಾನೆ ಎನ್ನುವಂತಹ ಹಿನ್ನೆಲೆಯನ್ನು ತಿಳಿದುಕೊಂಡರೆ ಆ ಹಾವುಗಳಿಗೆ ಬಂತಲ್ಲರಿ ಜ್ಞಾನ ಆಸೆಯೇಷನಿಗೆ ಆ ಮಡದಿಗೆ ಪ್ರಪ್ರಥಮವಾಗಿ ಸಾಕ್ಷಾತ್ ಭಗವಂತ ಎಂದು ಆಕೆಯೂ ತಿಳಿದುಕೊಂಡಳು ಪತಿಭಿಕ್ಷೆಯನ್ನು ಕೇಳಿದಳು ಆ ಪ್ರಕಾರವಾಗಿ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆನಂದದಾಯಕವಾಗಿ ಎಲ್ಲರಿಗೂ ಕೂಡ ಉತ್ತಮವಾದಂತಹ ಪ್ರಚೋದನೆಗಳನ್ನು ತುಂಬುತ್ತಾ ಇದ್ದರೆ ಎಲ್ಲರಿಗೂ ಮದುವೆಗಳಾಗುತ್ತವೆ ಇದರಲ್ಲಿ ಸಂಶಯನೇ ಇಲ್ಲ ಆದಷ್ಟು ಭಗವಂತನ ಪ್ರಾರ್ಥನೆಯನ್ನು ಮಾಡುತ್ತಾ ಗುರುಗಳಿಗೆ ವಿಶೇಷವಾದಂತಹ ಸೇವೆಯನ್ನು ಮಾಡುತ್ತಾ ಇದ್ದರೆ ಖಂಡಿತವಾಗಿಯೂ ನಮ್ಮ ಕೋರಿಕೆಗಳಿಗೆ ಈಡೇರುತ್ತವೆ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಬೇಡ ಎಂದು ಪುನರುಚ್ಚರಣೆ ಮಾಡುತ್ತಾ ಈಗ ಶ್ರೀಪಾದಂಗಳವರ
ಅನುಮತಿಯನ್ನು ಪಡೆದು ಅವರ ಧ್ಯಾನವನ್ನು ಮಾಡಿ ಇಂದಿನ ದಿನದ ನಿತ್ಯ ಪಂಚಾಂಗ ಪಠನೆ ಹಾಗೂ ದ್ವಾದಶ ರಾಶಿಗಳ ನಿತ್ಯ ಘೋಷವನ್ನು ಹೇಳುವ ಮುನ್ನ ಗುರುಗಳ ಅಪ್ಪಣೆಯನ್ನು ಪಡೆಯೋಣ. ಓಂ ಶ್ರೀ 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 ಸತ್ಯಾತ್ಮತೀರ್ಥ ಶ್ರೀ ಗುರುಭ್ಯೋ ನಮೋ ನಮಃ. ವಾಕ್ಸಿದ್ಧಿಂ ದೇಹಿ ಮೇಂ ವಾಕ್ಸಿದ್ಧಿಂ ದೇಹಿ ಮೇಂ ವಾಕ್ಸಿದ್ಧಿಂ ದೇಹಿ ಮೇಂ. ಪ್ರಿಯ ವೀಕ್ಷಕ ಬಂಧುಗಳೇ, ಇಂದಿನ ಪಂಚಾಂಗ ಈ ಪ್ರಕಾರವಾಗಿದೆ. ಶ್ರೀ ಪ್ಲವನಾಮ ಸಂವತ್ಸರ, ದಕ್ಷಿಣಾಯಣ, ಶರದ್ ಋತುವು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ಬುಧವಾರ, ಸೃಷ್ಟಿತಿಥಿ, ಉತ್ತರಾಷಾಢ ನಕ್ಷತ್ರ, ಸ್ಥೂಲನಾಮ ಯೋಗ, ತೈತುಲನಾಮ ಕರ್ಣ. ಈ ಶುಭ ದಿನ ಸಕಲ ವೀಕ್ಷಕ ಬಂಧುಗಳಿಗೂ ಹಾಗೂ ಸರ್ವಜನಾಂಗಕ್ಕೂ ಭಗವಂತ ಉನ್ನತವಾದಂತಹ ದಿನವನ್ನಾಗಿ ಪರಿವರ್ತನೆ ಮಾಡಿ, ಆರೋಗ್ಯಭರಿತವಾದಂತಹ ದಿನವನ್ನಾಗಿ ಪರಿವರ್ತನೆ ಮಾಡಿ, ಸಂಪದ್ಭರಿತವಾದಂತಹ ದಿನವನ್ನಾಗಿ ಪರಿವರ್ತನೆ ಮಾಡಿ, ಎಲ್ಲರನ್ನೂ ಸುಭಿಕ್ಷ ರೀತಿಯಿಂದ ಕಾಪಾಡಲಿ ಎಂದು ಮನಃಪೂರ್ವಕ ಗುರುಗಳ ಮುಖೇನ ವಾಯುದೇವರ ಪಾದ ಚರಣ ಕಮಲಗಳಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಹಾಗೂ ಇಂದಿನ ದಿನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳತಕ್ಕಂತಹ ಪ್ರತಿಯೊಬ್ಬರಿಗೂ ಭಗವಂತ ಆನಂದ, ಆಯುರಾರೋಗ್ಯ, ಅಷ್ಟೈಶ್ವರ್ಯಾಭಿವೃದ್ಧಿಯನ್ನು ಕಲ್ಪಿಸಿಕೊಡುವುದು ಅಲ್ಲದೆ ಉತ್ತಮವಾದಂತಹ ಸದ್ಗುಣವನ್ನು ಪ್ರಸಾದಿಸಿ, ಉತ್ತಮವಾದಂತಹ ವಿದ್ಯಾಬುದ್ಧಿಯನ್ನು ಪ್ರಸಾದಿಸಿ, ಇನ್ನೂ ನೂರಾರು ವರ್ಷ ಇಂತಹ ಸಂಭ್ರಮಾಚರಣೆಗಳನ್ನು ಮಾಡಿಕೊಳ್ಳುವಂತಹ ಯೋಗ್ಯತೆ ಮತ್ತು ಶಕ್ತಿ ಅವರಿಗೆ ಪ್ರಸಾದಿಸಲಿ ಎಂದು ಮನಃಪೂರ್ವಕ ಗುರುಗಳ ಮುಖೇನ ವಾಯುದೇವರ ಪಾದಚರಣ ಕಮಲಗಳಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಹಾಗೂ ಇಂದಿನ ದಿನ ಮದುವೆಯ ವಾರ್ಷಿಕೋತ್ಸವವನ್ನು ಮಾಡಿಕೊಳ್ಳತಕ್ಕಂತಹ ಪ್ರತಿ ದಂಪತಿಗಳಿಗೆ ಪ್ರಪ್ರಥಮವಾಗಿ ಆ ಮಾತಿಗೆ ಭಗವಂತ ದೀರ್ಘ ಸುಮಂಗಳಿ ಭವ ಎನ್ನುವಂತಹ ಶುಭ ಆಶೀರ್ವಾದವನ್ನು ಮಾಡಿ ಆ ದಂಪತಿಗಳಿಗೆ ವಿಶೇಷವಾದಂತಹ ಆರೋಗ್ಯ ಭಾಗ್ಯವನ್ನು ಪ್ರಸಾದಿಸಿ, ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ಇನ್ನೂ ನೂರಾರು ವರ್ಷ ಅತಿ ಸಂಭ್ರಮದಿಂದ ಇಂತಹ ಆಚರಣೆಗಳನ್ನು ಮಾಡಿಕೊಳ್ಳುವಂತಹ ಯೋಗ್ಯತೆ ಮತ್ತು ಶಕ್ತಿ ಅವರಿಗೆ ಪ್ರಸಾದಿಸಲಿ ಎಂದು ಮನಃಪೂರ್ವಕ ಗುರುಗಳ ಮುಖೇನ ವಾಯುದೇವರ ಪಾದ ಚರಣ ಕಮಲಗಳಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಈಗ ಶ್ರೀಪಾದಂಗಳವರ ಆಶೀರ್ವಾದದೊಂದಿಗೆ ಈ ಒಂದು ದ್ವಾದಶ ರಾಶಿಗಳ ನಿತ್ಯ ಭವಿಷ್ಯವನ್ನು ಹೇಳುವಂತಹ ಒಂದು ಅಲ್ಪ ಪ್ರಯತ್ನವಿದು. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ಪ್ರತಿ ಕಾರ್ಯದಲ್ಲಿಯೂ ಕೂಡ ನಾನಾ ತರಹವಾದಂತಹ ವಿಘ್ನಗಳು ಎದುರಾಗುತ್ತವೆ ಮತ್ತು ನಾನಾ ಜನರು ಕೂಡ ನಿಮ್ಮ ಮಾತಿಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ಅಧಿಕವಾದಂತಹ ಧನ ವ್ಯಯ ಕೂಡ ಆಗತಕ್ಕಂತಹ ಒಂದು ಅಶುಭಕರವಾದಂತಹ ದಿನವಾಗಿ ಕಾಣ್ತಾ ಇದೆ. ಆದರೆ ಚಿಂತೆಯನ್ನು ಮಾಡಬೇಕು. ತಕ್ಷಣವೇ ಎಂದು ಸ್ನಾನ ಸಂಧ್ಯಾ ಅನುಷ್ಠಾನಗಳನ್ನು ಮುಗಿಸಿಕೊಂಡು ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ, ಉದಯಿಸಿ ಬರತಕ್ಕಂತಹ ಸೂರ್ಯದೇವರಿಗೆ ಆಹ್ವಾನವನ್ನು ಬಯಸಬೇಕು. ಅತಿ ಭಕ್ತಿ ಪರವಶರಾಗಿ ಆ ಪ್ರಕಾರವಾಗಿ ಮಾಡಿದ್ದೇ ಆದರೆ ಓಂ ನಮೋ ಭಾಸ್ಕರಾಯ ನಮಃ ಎಂದು ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿದರೆ ಉತ್ತಮವಾದಂತಹ ತೇಜಸ್ಸನ್ನು ನಿಮ್ಮ ಮುಖದಲ್ಲಿ ಕೊಡುತ್ತಾರೆ. ಆಗ ಪ್ರತಿ ಕಾರ್ಯದಲ್ಲಿಯೂ ಕೂಡ ನಿರ್ವಿಘ್ನ ರೀತಿಯಿಂದ ಕಾರ್ಯಸಾಧನೆ ಆಗುವಂತಹ ಮಾತಿನಲ್ಲಿ ಕೂಡ ಸಂದೇಹನೇ ಬೇಡ. ಇದು ಕೇವಲ ಮೇಷರಾಶಿಯವರಿಗೆ ವರ್ತನೆ ಆಗತಕ್ಕಂತಹ ಮಾತಲ್ಲ, ಎಲ್ಲಾ ದ್ವಾದಶ ರಾಶಿಯವರಿಗೆ ಕೂಡ ಇದೇ ಮಾತೇ ವರ್ತನೆ ಆಗುತ್ತದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಶುಭ ದಿನವೆಂದೇ ಹೇಳಬಹುದು. ಕಾರಣ ಏನೆಂದರೆ ನಿಮ್ಮ ಯೋಗ್ಯತಾನುಸಾರವಾಗಿ ಪ್ರತಿ ಕಾರ್ಯದಲ್ಲಿಯೂ ಕೂಡ ವಿಜಯವನ್ನು ಸಾಧಿಸಿ ವಿಶೇಷವಾದಂತಹ ಸುಖ ಸೌಖ್ಯ ನಿಮ್ಮದಿಯಿಂದ ಇರತಕ್ಕಂತಹ ಒಂದು ಅತ್ಯುನ್ನತವಾದಂತಹ ದಿನ, ಹಾಗೂ ನಿಮ್ಮ ಜೀವನೋಪಾಯಕ್ಕಾಗಿ ಉತ್ತಮವಾದಂತಹ ಮಾರ್ಗದರ್ಶನವನ್ನು ತೋರತಕ್ಕಂತಹ ಸಜ್ಜನರ ಸಹವಾಸ ಆಗತಕ್ಕಂತಹ ಒಂದು ಅತ್ಯುನ್ನತವಾದಂತಹ ದಿನ. ಇಂತಹ ದಿನವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ನಾನಾ ಶತ್ರುಗಳ ಬಾಧೆ ಮತ್ತು ಕಳತ್ರ ವಿರೋಧ. ನೋಡಿ, ಇಲ್ಲೇ ಈ ಕಳತ್ರ ವಿರೋಧ ಎನ್ನುವುದರ ಬಗ್ಗೆ ನಾನು ಅತಿಯಾಗಿ ಆಗಾಗ ಇದೇ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೇನೆ. ಕಾರಣ ಕಳತ್ರ ಎಂದರೆ ಮದುವೆ. ಈ ಮಧುವೆ ಎನ್ನುವುದು ಕೂಡ ಮಧು ಎಂದರೆ ಅದು ಒಂದು ತರಹವಾದಂತಹ ಜೇನುತುಪ್ಪ. ಮಧು ಅಂದರೆ ಜೇನುತುಪ್ಪ. ಜೇನುತುಪ್ಪ ತಿನ್ನಲು ಬಹು ಸಿಹಿ. ಆದರೆ ಈ ಮಧುವೆ ಎನ್ನುವುದು ಕೂಡ ಅದೇ ಪ್ರಕಾರವಾಗಿ ಮದುವೆ ಆಗುವ ತನಕ
ಭುಜವನ್ನು ಹಾರಿಸುವುದು ಮದುವೆ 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 ಮದುವೆ. ಆಮೇಲೆ ಮದುವೆ ಆದ ಮೇಲೆ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಕಳೆದ ನಂತರ ವೇ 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 ದೂರ. ಇದುವೇ ಮದುವೆ. ಇಂತಹ ಮದುವೆಗಾಗಿ ಮದುವೆಗಳು ಆಗಬೇಕಾಗಿದೆ, ಸಂಸಾರ ಎನ್ನುವಂತಹ ಭೋಗದಲ್ಲಿ ಭೋಗಿಸಬೇಕಾಗಿದೆ. ಆದರೆ ತದ್ವಿರುದ್ಧವಾದಂತಹ ಮಾತುಗಳು, ನಮಗೆ ಹುಡುಗ ಒಪ್ಪಿಲ್ಲ, ಹುಡುಗಿ ಒಪ್ಪಿಲ್ಲ, ಪ್ಯಾಕೇಜ್ ಸರಿ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಮನೆಯಲ್ಲಿ ಹಳೆ ಡಬ್ಬಾಗಳು ಇರಬಾರದು, ಹಳೆ ಚೇರುಗಳು, ಇಂತಹ ಮಾತುಗಳೆಲ್ಲ ಬರ್ತಾ ಇವೆ ಅಂದರೆ ಇನ್ನು ಎಲ್ಲಿಂದ ಆದರೂ ಸಾಧ್ಯ ಸ್ವಾಮಿ? ಅಂತಹ ಪ್ರಚೋದನೆಗಳನ್ನು ತುಂಬುವಂತಹ ಯತ್ನವನ್ನು ದಯವಿಟ್ಟು ಯಾರು ಮಾಡುವಂತಹ ಪ್ರಯತ್ನಕ್ಕೆ ಪಾತ್ರರಾಗಬೇಕು. ಕಾರಣ ಜೀವನದಲ್ಲಿ ಯಾವುದೂ ಶಾಶ್ವತವಾಗಿದ್ದು ಏನೂ ಇಲ್ಲ. ಯಾರಾದರೂ ಹೇಳುತ್ತೀರಾ ಧೈರ್ಯದಿಂದ, ನನಗೆ ಇದು ಶಾಶ್ವತ, ನನ್ನ ಸಂಗಡವೇ ಬರುತ್ತದೆ ಎಂದು ಹೇಳುವಂತಹ ಮಹಾನುಭಾವರು ಇಡೀ ವಿಶ್ವದಲ್ಲಿ ಯಾರಾದರೂ ಇದ್ದೀರಾ ಹೇಳಿ. ಅಂತಹದರಲ್ಲಿ ಇಲ್ಲಸಲ್ಲದಂತಹ ಪ್ಯಾಕೇಜು ಮತ್ತೊಂದು ಮಗದೊಂದು ಎಂದು ನಾವು ಆಲೋಚನೆಯನ್ನು ಮಾಡದೆ ಉತ್ತಮವಾದಂತಹ ಹುಡುಗನಾಗಿ ಇದ್ದಾನ, ಅವನ ಹಿನ್ನೆಲೆ ಚೆನ್ನಾಗಿದೆಯಾ, ಅವನಿಗೆ ಹೆಂಡತಿಯನ್ನು ಸಾಕುವಂತಹ ಯೋಗ್ಯತೆ ಇದೆಯಾ, ಇದನ್ನು ಆಲೋಚನೆಯನ್ನು ಮಾಡಿದರೆ ಮಗಳ ಜೀವನ ಆನಂದದಾಯಕವಾಗಿರುತ್ತದೆ ಕಣ್ರಿ. ಅದನ್ನು ಹೊರತುಪಡಿಸಿ ಇಲ್ಲಸಲ್ಲದಂತಹ ಆಸೆಗಳು, ನನಗೆ ಕಾರ್ ಇರಬೇಕು, ಬಂಗ್ಲೆ ಇರಬೇಕು, ಎಲ್ಲ ಇರಬೇಕು, ಇರಬೇಕು ನಿಜ. ಆದರೆ ಭಗವಂತನ ಕೃಪೆಗೆ ನಾವು ಪಾತ್ರರಾದರೆ ನಿಮಗೆ ಏನು ಬೇಕು ಎಲ್ಲವುದನ್ನೂ ಕೊಡತಕ್ಕಂತಹ ಸ್ವಾಮಿ, ಸ್ವಾಮಿಯ ಪಾದವನ್ನು ಹಿಡಿಯೋಣ. ಅದನ್ನು ಹೊರತುಪಡಿಸಿ ನಾನು ಹೀಗಿದ್ದರೇನೇ ಮದುವೆ ಮಾಡಿಕೊಳ್ಳುತ್ತೇನೆ, ಇಲ್ಲದಿದ್ದರೆ ಇಲ್ಲ, ಈ ಪ್ರಕಾರವಾಗಿ ಹೇಳಿದರೆ, ಮತ್ತು ನನಗೆ ಇರತಕ್ಕಂತಹ ಆಸೆ ಏನು ಎಂದರೆ, ನಾನು ಈ ವರ ಕನ್ಯಾನ್ವೇಷಣೆ ಮಾಡ್ತಾ ಇದ್ದೇನೆ ಎಂದರೆ ನನಗೆ ಇರತಕ್ಕಂತಹ ಆಸೆ ಒಂದೇ ಒಂದು, ಏನು ಎಂದರೆ ಈ ಜನ್ಮವನ್ನು ಪಡೆದು ಬಂದಿದ್ದೇನೆ, ಈ ಜನ್ಮದಲ್ಲಿ ಸಾರ್ಥಕತೆ ಆಗಬೇಕಾದರೆ ಒಬ್ಬ ಸುಧಾ ಪಂಡಿತರಿಗಾದರೂ ಒಂದು ಕನ್ಯೆಯನ್ನು ತೋರಿಸುವಂತಹ ಶಕ್ತಿ ನನ್ನ ಗುರುಗಳು ಪ್ರಸಾದಿಸಬೇಕೆಂದು ಗುರುಗಳ ಪಾದಾರವಿಂದಗಳಲ್ಲಿ ವಿಶೇಷವಾದಂತಹ ಪ್ರಣಾಮಗಳನ್ನು ಅರ್ಪಣೆಯನ್ನು ಮಾಡುತ್ತೇನೆ. ಮತ್ತು ಪೌರೋಹಿತ್ಯವನ್ನು ಮಾಡತಕ್ಕಂತಹ ವ್ಯಕ್ತಿಗಳಿಗೆ, ಅಂಥವರಿಗೆ ಒಬ್ಬರಿಗಾದರೂ ನಮ್ಮ ವತಿಯಿಂದ ಕನ್ಯೆ ದೊರೆತರೆ, ಮತ್ತು ಪಾಚಕ ವೃತ್ತಿ ಅಡಿಗೆಯನ್ನು ಮಾಡಿ ವಿಶೇಷವಾಗಿ ಹಸ್ತು ಬಂದಂತಹ ಅವರಿಗೆ ಹೊಟ್ಟೆ ತುಂಬಾ ಊಟವನ್ನು ಬಡಿಸತಕ್ಕಂತಹ ಮಹಾನುಭಾವರಿಗೆ ಕನ್ಯೆಯೇ ಸಿಗುತ್ತಾ ಇಲ್ಲ. ಅಂಥವರಿಗೆ ಒಂದು ಕನ್ಯೆಯನ್ನು ಒಬ್ಬರಿಗಾದರೂ, ಮತ್ತು ಚಿಕ್ಕ ಪುಟ್ಟ ಸಂಬಳವನ್ನು ತಂದು ಆನಂದದಾಯಕವಾಗಿ ಹೆಂಡತಿಯನ್ನು ಹೂವಿನಲ್ಲಿ ಇಟ್ಟು ನೋಡಿಕೊಳ್ಳುವಂತಹ ಅಳಿಯ ದೇವರು, ಅಂತಹ ಮಹಾನುಭಾವರಿಗೆ ಒಂದು ಏನಾದರೂ ಒಂದು ಕನ್ಯೆಯನ್ನು ಹುಡುಕಿಕೊಡುವಂತಹ ಶಕ್ತಿ ನನಗೆ ಗುರುಗಳು ಪ್ರಸಾದಿಸಲಿ ಎಂದು ಪುನಃ ಪುನಃ ಗುರುಗಳ ಪಾದಾರವಿಂದಕ್ಕೆ ನಾನು ಶರಣಾಗತನಾಗುತ್ತಾ. ಕಾರಣ ಇದು ಅಂತರಾಳದಿಂದ ಬರುತ್ತಿರುವಂತಹ ಮಾತು, ಅರ್ಥವನ್ನು ಮಾಡಿಕೊಳ್ಳಿ. ಕಾರಣ ಕಾಮೆಂಟ್ರಿಗಳು ಬರೆಯತಕ್ಕಂತಹ ಮಹಾನುಭಾವರೇ, ನಾನು ಕಳೆದ ಮೂರು ವರ್ಷದ ಕೆಳಗೆ ಬರೆದಿದ್ದೆ ಏನೆಂದು, ಯಾರಾದರೂ ನಮ್ಮ ವತಿಯಿಂದ ನಾಲ್ಕೈದು ಜೋಡಿಗಳು ಆದರೆ ನಾನೇ ಮುಂದೆ ನಿಂತು ಹಲವಾರು ಜನರಿಂದ ಏನಾದರೂ ಭಿಕ್ಷಬೇಡಿಯಾದರೂ ಮದುವೆ ಮಾಡುತ್ತೇನೆ, ಇದು ನನ್ನ ತಪ್ಪ, ಕಾರಣ ಬ್ರಾಹ್ಮಣಿಕೆ ಉಳಿಯಬೇಕಾಗಿದೆ, ಇದರಿಂದ ನಾನು ಇಂತಹ ಬರಹಗಳನ್ನು ಬರೆದೆ. ಆದರೆ ಆ ಹಿನ್ನೆಲೆಗಳನ್ನು ತಿಳಿದುಕೊಳ್ಳದೆ ಇಷ್ಟಾನುಸಾರವಾಗಿ ಕಾಮೆಂಟ್ಗಳನ್ನು ಬರೆಯುತ್ತೀರಿ ಎಂದರೆ ಇದಕ್ಕೇನಾದರೂ ಅರ್ಥವಿದೆಯಾ ಸ್ವಾಮಿ? ದಯವಿಟ್ಟು ಅಂತಹ ದುಸ್ಸಾಹಸದ ಕಾರ್ಯಕ್ರಮಕ್ಕೆ ಕೈ ಹಾಕುವಂತಹ ಯತ್ನವನ್ನು ಮಾಡಬೇಕು, ಪ್ರೋತ್ಸಾಹವನ್ನು ಮಾಡಿ. ಮತ್ತಷ್ಟು ಆನೆಯ ಬಲ ಬಂದಷ್ಟು ಆಗುತ್ತದೆ, ಮತ್ತಷ್ಟು ನಾವು ಇಂತಹ ಕಾರ್ಯಗಳನ್ನು ಮಾಡಲು ಮುಂದಾಗುತ್ತೇವೆ. ಅದನ್ನು ಹೊರತುಪಡಿಸಿ ಕಾಲೆಳೆಯುವಂತಹ ಯತ್ನವನ್ನು ದಯವಿಟ್ಟು ಯಾರೂ ಮಾಡಬೇಡಿ ಎಂದು ನಿಮ್ಮ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹೇಳುತ್ತಾ ಇರುವೆ. ಪ್ರೋತ್ಸಾಹವನ್ನು ತುಂಬಿ ಎಂದು ಮಿಥುನ ರಾಶಿಯವರೇ ತಲೆಯನ್ನು ಕೆಡಿಸಿಕೊಳ್ಳಬೇಕು. ಆದಷ್ಟು ಸೂರ್ಯದೇವರಿಗೆ ಓಂ ನಮೋ ಭಾಸ್ಕರಾಯ ನಮಃ ಎಂದು ನಮಸ್ಕಾರವನ್ನು ಸಲ್ಲಿಸಿದರೆ ಸಾಕು. ಇಂತಹ ಕಾಮೆಂಟ್ಗಳು, ಇಂತಹ ಇದು, ಇದಕ್ಕೆ ಯಾವುದಕ್ಕೂ ಹೆದರಬೇಡಿ, ಜಗ್ಗಬೇಡಿ, ಬಗ್ಗಬೇಡಿ. ಗುರುಗಳ ಆಶೀರ್ವಾದ, ವಾಯುದೇವರ ಆಶೀರ್ವಾದ ಇರುವ ತನಕ ಎಂತಹವರು ಏನೇ ಬರೆದರೆ ಕೂಡ ಹೆದರಬೇಕಾದಂತಹ ಅವಶ್ಯಕತೆ ಇಡೀ ಜೀವನದಲ್ಲಿ ಇಲ್ಲ. ಇದು ಸತ್ಯವಾದಂತಹ ಮಾತು. ಕಾರಣ ಗುರುಗಳು ನಮಗೆ ಎಷ್ಟು ಆಶೀರ್ವಾದವನ್ನು ಮಾಡುತ್ತಾ ಇದ್ದಾರೆ ಎನ್ನುವಂತಹ ವಿಷಯ ಅದನ್ನು ಸವಿಗಂಡವರಿಗೆ ಗೊತ್ತಾಗುತ್ತದೆ. ಹಾಗೂ ಹನುಮಂತ ದೇವರ ಆಶೀರ್ವಾದ ಕೂಡ ಎಷ್ಟರ ಮಟ್ಟಿಗೆ ಇದೆ ಎಂದು ಅದನ್ನು ಅನುಭವಿಸಿದಂಥವರಿಗೆ ಗೊತ್ತಾಗುತ್ತದೆ. ಅದನ್ನು ಹೊರತುಪಡಿಸಿ ಯಾರೋ ಏನೋ ಮಾತನಾಡುತ್ತಾರೆ ಎಂದರೆ ಅವರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳುವಂತಹ ಯತ್ನಕ್ಕೆ ಪಾತ್ರರಾಗಬೇಡಿ ಎಂದು ಹೇಳುತ್ತಾ
ಇಂತ ದಿನವನ್ನೇ ಉತ್ತಮವಾದಂತಹ ದಿನವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಲು ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ವಿಶೇಷವಾದಂತಹ ತೇಜಸ್ಸನ್ನು ಮುಖದಲ್ಲಿ ಕೊಡುತ್ತಾರೆ. ಆಗ ಯಾರು ಇಂತಹ ವ್ಯಕ್ತಿಗಳು ಮಾತನಾಡುವಂತಹ ವ್ಯಕ್ತಿಗಳಿಗೆ ಆ ಸೂರ್ಯದೇವರೇ ಕಪಾಳಕ್ಕೆ ಒಡೆಯುತ್ತಾರೆ ಅನ್ನುವಂತಹ ಮಾತಿನಲ್ಲಿ ಕೂಡ ಸಂದೇಹನೇ ಇಲ್ಲ. ಏನು ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯವರಿಗೆ ಇನ್ನೂ ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ವೃದಾ ಸಂಚಾರ ಮತ್ತು ನಾನಾ ಜನರು ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ಹೀಗಾಗಿ ನೀವು ಕೂಡ ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಉತ್ತಮವಾದಂತಹ ದಿನವನ್ನಾಗಿ ನಿಮ್ಮ ಕೈಯಾರ ನೀವೇ ಪರಿವರ್ತನೆಯನ್ನಾಗಿ ಮಾಡಿಕೊಳ್ಳಿ. ಇನ್ನು ಸಿಂಹರಾಶಿ, ಸಿಂಹರಾಶಿಯವರಿಗೆ ಇಂದು ಶುಭ ದಿನವೆಂದೇ ಹೇಳಬಹುದು. ಎಂತಹ ಪ್ರಕಾರವಾದಂತಹ ಶುಭ ದಿನ, ನಿಮ್ಮ ಯೋಗ್ಯತಾನುಸಾರವಾಗಿ ಪ್ರತಿ ಕಾರ್ಯದಲ್ಲಿಯೂ ಕೂಡ ವಿಜಯವನ್ನು ಸಾಧಿಸುತ್ತೀರಿ ಮತ್ತು ನೀವು ಎಲ್ಲಿ ಕಾರ್ಯವನ್ನು ಮಾಡುತ್ತಾ ಇದ್ದೀರೋ ಅಲ್ಲಿ ಇಂದು ವಿಶೇಷವಾದಂತಹ ಶುಭವಾರ್ತೆಯನ್ನು ಕೇಳತಕ್ಕಂತಹ ಒಂದು ಅತ್ಯುನ್ನತವಾದಂತಹ ದಿನ ಇದು. ಸಿಂಹರಾಶಿಯವರ ಪಾಲಿಗೆ ಶುಭವಾಗಲಿ. ಇನ್ನು ಕನ್ಯಾರಾಶಿ, ಕನ್ಯಾರಾಶಿಯವರಿಗೆ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ಪ್ರತಿ ಕಾರ್ಯದಲ್ಲಿಯೂ ಕೂಡ ನಾನಾ ತರಹವಾದಂತಹ ವಿಘ್ನಗಳು ಎದುರಾಗುತ್ತವೆ. ಅದರಿಂದ ಚಿಂತೆ ಎನ್ನುವುದು ತಲೆಯಲ್ಲಿ ಬರುತ್ತದೆ ಮತ್ತು ಜಿಗುಪ್ಸೆ ಎನ್ನುವುದು ಕೂಡ ಬರುತ್ತದೆ. ಹೀಗಾಗಿ ನೀವು ಕೂಡ ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಉತ್ತಮವಾದಂತಹ ದಿನವನ್ನಾಗಿ ನಿಮ್ಮ ಕೈಯಾರ ನೀವೇ ಪರಿವರ್ತನೆಯನ್ನಾಗಿ ಮಾಡಿಕೊಳ್ಳಿ. ಇನ್ನು ತುಲಾರಾಶಿ, ತುಲಾರಾಶಿಯವರಿಗೆ ಕೂಡ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ನಾನಾ ತರಹವಾದಂತಹ ಧನಹಾನಿ ಆಗತಕ್ಕಂತಹ ಒಂದು ಅಶುಭಕರವಾದಂತಹ ದಿನ ಮತ್ತು ವಿಶೇಷವಾದಂತಹ ಉಷ್ಣ, ಅಧಿಕವಾದಂತಹ ಉಷ್ಣದಿಂದ ಬಳಲುತ್ತೀರಿ ಮತ್ತು ಶಿರೋಬಾಲಿ ಕುತ್ತಿಗೆಯಲ್ಲಿ ನೋವು ಕೂಡ ಆಗತಕ್ಕಂತಹ ಒಂದು ಅಶುಭಕರವಾದಂತಹ ದಿನವಾಗಿ ಕಾಣ್ತಾ ಇದೆ. ಹೀಗಾಗಿ ನೀವು ಕೂಡ ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿದರೆ ಸಾಕು, ಉತ್ತಮವಾದಂತಹ ದಿನವನ್ನಾಗಿ ಸ್ವಾಮಿಯೇ ಪರಿವರ್ತನೆ ಮಾಡುತ್ತಾರೆ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಬೇಡ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವರಿಗೆ ಕೂಡ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ಏನು ಎಂದರೆ ನೀವು ಏನೋ ಕಷ್ಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಬಂಧು ಬಳಗದವರು ನಿಮ್ಮನ್ನು ಗುಚ್ಚಿ ಗುಚ್ಚಿ ಮಾತನಾಡಿಸುವುದಕ್ಕಾಗಿ ನಿಮ್ಮ ಮನೆಯ ತನಕ ಬರುತ್ತಾರೆ. ಇವರನ್ನೇ ಬಂಧು ಮತ್ತು ಬಳಗ ಎಂದು ಬಣ್ಣಿಸಿ ಹೇಳಬೇಕು. ಯಾರು ಆಪತ್ತಿನಲ್ಲಿ ಇರುತ್ತಾರೋ ಅವರಿಗೆ ನಮಗೆ ಏನಾದರೂ ಶಕ್ತಿ ಇದ್ದರೆ ಅವರಿಗೆ ಸಹಾಯವನ್ನು ಮಾಡೋಣ. ನಮಗೆ ಶಕ್ತಿ ಇಲ್ಲ, ಹಣವನ್ನು ಕೊಡುವಂತಹ ಶಕ್ತಿ ಇಲ್ಲ, ಕನಿಷ್ಠ ಪಕ್ಷ ಅವರ ಕಣ್ಣೀರನ್ನು ಒರೆಸುವಂತಹ ಯತ್ನವನ್ನಾದರೂ ಮಾಡೋಣ. ಅದನ್ನು ಹೊರತುಪಡಿಸಿ ಅವನು ಏನೋ ಕಷ್ಟದಲ್ಲಿದ್ದಾಗ ಅವನ ತಲೆಯ ಮೇಲೆ ಮತ್ತಷ್ಟು ಕಲ್ಲುಗಳನ್ನು ಹಾಕುವಂತಹ ಯತ್ನವನ್ನು ಮಾಡುತ್ತಾರೆ ಅಂದರೆ ಅಂಥವರು ಬಂಧು ಬಳಗ. ಇವರನ್ನು ಬಂಧು ಬಳಗ ಎಂದು ಕರೆಯಬೇಕು. ನನ್ನ ದೃಷ್ಟಿಯಲ್ಲಿ ಅಂತೂ ಇಂತಹ ಬಂಧು ಬಳಗ ಇದ್ದೂ ಒಂದೇ, ಇಲ್ಲದೇ ಇದ್ದರೂ ಒಂದೇ. ಹೀಗಾಗಿ ಪ್ರಿಯ ವೃಶ್ಚಿಕ ರಾಶಿಯವರೇ, ನೀವು ಒಂದು ಕೆಲಸವನ್ನು ಮಾಡಿ, ಸೂರ್ಯದೇವರಿಗೆ ಓಂ ನಮೋ ಭಾಸ್ಕರಾಯ ಮಹ ಎಂದು ನಮಸ್ಕಾರವನ್ನು ಸಲ್ಲಿಸಿದರೆ ಸಾಕಣ್ರಿ. ಆ ಸೂರ್ಯದೇವರೇ ನಿಂತು ಮುಂದಿನ ಕಾರ್ಯವನ್ನೆಲ್ಲ ನೋಡುತ್ತಾರೆ ಎನ್ನುವಂತಹ ವಿಷಯದಲ್ಲಿ ಸಂಶಯನೇ ಬೇಡ. ಇನ್ನು ಧನುರಾಶಿ, ಧನುರಾಶಿಯವರಿಗೆ ಇಂದು ಶುಭ ದಿನವೆಂದೇ ಹೇಳಬಹುದು. ಎಂತಹ ಪ್ರಕಾರವಾದಂತಹ ಶುಭ ದಿನ, ವಿಶೇಷವಾದಂತಹ ಧನಾಗಮನ ಮತ್ತು ಮನೋರಥ ಸಿದ್ಧಿ, ನಿಮ್ಮ ಮನಸ್ಸಿನಲ್ಲಿ ಇರತಕ್ಕಂತಹ ಕಾರ್ಯ ಸಾಧನೆ ಆಗ್ಗೆ ಆಗುತ್ತದೆ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಬೇಡ. ಇಂತಹ ಒಂದು ಪವಿತ್ರವಾದಂತಹ ದಿನವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ಮಕರ ರಾಶಿ, ಮಕರ ರಾಶಿಯವರಿಗೆ ಕೂಡ ಇಂದು ಶುಭ ದಿನವೆಂದೇ ಹೇಳಬಹುದು. ನಿಮ್ಮ ಯೋಗ್ಯತಾನುಸಾರವಾಗಿ ಪ್ರತಿ ಕಾರ್ಯದಲ್ಲಿಯೂ ಕೂಡ ವಿಜಯವನ್ನು ಸಾಧಿಸಿ ವಿಶೇಷವಾದಂತಹ ಧನಲಾಭವನ್ನು ಪಡೆದು ಮನೆಯಲ್ಲಿ ಹಬ್ಬದ ವಾತಾವರಣವನ್ನೇ ನಿರ್ಮಾಣ ಮಾಡಿಕೊಳ್ಳತಕ್ಕಂತಹ ಒಂದು ಅತ್ಯುನ್ನತವಾದಂತಹ ದಿನ ಇದು ಮಕರ ರಾಶಿಯವರ ಪಾಲಿಗೆ ಶುಭವಾಗಲಿ. ಇನ್ನು ಕುಂಭರಾಶಿ, ಕುಂಭರಾಶಿಯವರಿಗೆ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ಆಕಸ್ಮಿಕ ಕಲಹಗಳು, ಇಲ್ಲಸಲ್ಲದಂತಹ ಕಲಹಗಳು ತಾವಾಗಿ ತಾವು ಬರುತ್ತವೆ. ಏನು ಅವರ ಸಂಗಡ ನೀವು ಜಗಳವನ್ನು ಮಾಡುತ್ತೀರಾ? ಎಂದಿಗೂ ಬೇಡ, ನಮಗೆ ಜಗಳವೇ ಬೇಡ ಕಣ್ರಿ, ಜಗಳವೇ ಬೇಡ. ಆಗ ಜಗಳ ಮಾಡುತ್ತಾ ಹೋದರೆ ಬೇಕಾದಷ್ಟು ಹೆಜ್ಜಿಗೊಂದು ಜಗಳಗಳು ಬರುತ್ತವೆ, ಬೇಡವೇ ಬೇಡ. ಯಾರಾದರೂ ಏನಾದರೂ ಅಂದುಕೊಳ್ಳಿ, ಕಾರಣ ನಾವೇನು ತಪ್ಪು ಮಾಡಿಲ್ಲ ಎಂದ ಮೇಲೆ ಅವರಿಗೆ ಉತ್ತರವನ್ನು ಯಾತಕ್ಕೆ ಕೊಡಬೇಕು? ಅವರ ಸಂಗಡ ಜಗಳವನ್ನು ಯಾತಕ್ಕೆ ಮಾಡಬೇಕಾಗಿದೆ? ಸುಮ್ಮನೆ ಇದ್ದು ಬಿಡಿ, ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ. ಆ ಪ್ರಕಾರವಾಗಿ ಸಲ್ಲಿಸಿದರೆ ನಿಮ್ಮ ಮುಖದಲ್ಲಿರತಕ್ಕಂತಹ ತೇಜಸ್ಸನ್ನು ನೋಡಿ ಯಾರು ಕೂಗಾಡಲು ಬಂದಿರ್ತಾರಲ್ಲ ತಟ್ಟನೆ ವಾಪಸ್ ಹೋಗುತ್ತಾರೆ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಇಲ್ಲ. ಇನ್ನು ಕೊನೆಯದಾದಂತಹ ರಾಶಿ ಮೀನರಾಶಿ, ಮೀನರಾಶಿಯವರಿಗೆ ಕೂಡ ಇಂದು ಅಷ್ಟು ಶುಭದಾಯಕವಾದಂತಹ ದಿನವಾಗಿ ಕಾಣ್ತಾ ಇಲ್ಲ. ಕಾರಣ ಅನಾರೋಗ್ಯ ಪೀಡಿತರಾಗತಕ್ಕಂತಹ ಒಂದು ಅಶುಭಕರವಾದಂತಹ ದಿನವಾಗಿ ಕಾಣ್ತಾ ಇದೆ. ಅನಾರೋಗ್ಯ ಎಂದೊಡನೆ ಮತ್ತೆ ಗಾಬರಿ ಆಗಬೇಡಿ, ಏನೋ ಚಿಕ್ಕಾಪುಟ ಬರಬಹುದು. ಆದರೆ ಇಂತಹ ದಿನವನ್ನೇ ಉತ್ತಮವಾದಂತಹ
ದಿನವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಲು ಸೂರ್ಯದೇವರಿಗೆ ಓಂ ನಮೋ ಭಾಸ್ಕರಾಯ ನಮಃ ಎಂದು ಉದಯಿಸಿ ಬರತಕ್ಕಂತಹ ಸೂರ್ಯದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿದ್ದೇ ಆದರೆ ಉತ್ತಮವಾದಂತಹ ದಿನವನ್ನಾಗಿ ನಿಮ್ಮ ಕೈಯಾರ ನೀವೇ ಪರಿವರ್ತನೆ ಮಾಡಿಕೊಳ್ಳುತ್ತೀರಿ ಎನ್ನುವಂತಹ ಮಾತಿನಲ್ಲಿ ಸಂದೇಹನೇ ಬೇಡ ಎಂದು ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಹೇಳುವೆ. ಪ್ರೀವೀಚ್ ಬಂಧುಗಳೇ, ಫೇಸ್ಬುಕ್ಗಳಲ್ಲಿ ಕಾಮೆಂಟ್ಗಳನ್ನು ಬರೆಯುವಂತಹ ಸಂದರ್ಭದಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ನಾವು ಕಾಮೆಂಟ್ ಬರೆಯುತ್ತಾ ಇದ್ದೇವೆ ಅಂದ್ರೆ ಅವರ ಹಿನ್ನೆಲೆಯನ್ನು ತಿಳಿದುಕೊಂಡು, ಪರಿಪೂರ್ಣವಾಗಿ ತಿಳಿದುಕೊಂಡು, ಅವರು ಯಾವ ಕಾರ್ಯಕ್ಕಾಗಿ ಇಂತಹ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ ಎಂದು ಆಲೋಚನೆಯನ್ನು ಮಾಡಿ ಕಾಮೆಂಟ್ಗಳನ್ನು ಬರೆಯುವಂತಹ ಪ್ರಯತ್ನಕ್ಕೆ ಪಾತ್ರರಾಗಿ ಹೊರತುಪಡಿಸಿ ಮನದಿಚ್ಛೆ ಬಂದಂತೆ ಏನೋ ಆವೇಶಪೂರಿತವಾಗಿ ಬರೆಯುತ್ತೇನೆ ಅಂದರೆ ಅದು ಅಷ್ಟು ಸಮಂಜಸಕರವಾಗಿ ಇರುವುದಿಲ್ಲ, ಅದು ಭಗವಂತನೂ ಮೆಚ್ಚುವುದಿಲ್ಲ. ಹೀಗಾಗಿ ಅನ್ಯತಾ ತಪ್ಪಾಗಿ ಭಾವಿಸಬೇಡಿ. ದಯವಿಟ್ಟು ಅರ್ಥವನ್ನು ಮಾಡಿಕೊಂಡು ಉತ್ತಮವಾದಂತಹ ಕಾರ್ಯ ಸಾಧನೆಯನ್ನು ಯಾರಾದರೂ ಮಾಡುತ್ತಾ ಇದ್ದರೆ ಅವರಿಗೆ ಪ್ರೋತ್ಸಾಹವನ್ನು ತುಂಬುವಂತಹ ಪ್ರಯತ್ನ ನನ್ನಿಂದ ಮೊದಲು ಮಾಡಿಕೊಂಡು ಎಲ್ಲರೂ ಮಾಡೋಣ ಎಂದು ತಮ್ಮಲ್ಲಿ ಸವಿನಯದಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಅಂತ್ಯಗೊಳಿಸೋಣ. ಅಂತ್ಯಗೊಳಿಸುವ ಮುನ್ನ ಸಾಕ್ಷಾತ್ ಭಗವಂತನ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಸಲ್ಲಿಸುವುದು ಏನೆಂದರೆ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಎಂದು ಇಷ್ಟರ ತನಕ ನುಡಿದಂತಹ ಪ್ರತಿ ಅಕ್ಷರವನ್ನು ಶ್ರೀಕೃಷ್ಣ ಪರಮಾತ್ಮನ ಪಾದಕ್ಕೆ ಅರ್ಪಣೆಯನ್ನಾಗಿ ಮಾಡುತ್ತಾ ಪುನಃ ನಾಳೆ ಭೇಟಿಯಾಗುವ ನಿಮ್ಮೆಲ್ಲರ ಪ್ರೀತಿಯ ಪ್ರಾಣೇಶ್ ಒಂದಿಗೆ ಮತ್ತೊಂದು ನಾನು ವೈಷ್ಣವರು ಎಂದು ಹೇಳಿದೆ. ನಾನು ವೈಷ್ಣವನಾಗಿದ್ದೀನಿ, ಆದ ಕಾರಣ ವೈಷ್ಣವರು ಎಂದು ಹೇಳಿದೆ. ತ್ರಿಮತಸ್ಥರು ಒಂದಾದರೆ ನಮ್ಮ ನಮ್ಮ ಪದ್ಧತಿಗೆ ಅನುಗುಣವಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋಣ, ಅದು ಬೇರೆ ವಿಷಯ. ಆದರೆ ಬ್ರಾಹ್ಮಣರು ಎಲ್ಲರೂ ಒಂದೇ ಅನ್ನುವಂತಹ ಮನೋಭಾವನೆ, ಐಕ್ಯತೆ ಭಾವನೆ ಎಲ್ಲರಲ್ಲಿಯೂ ಒದಗಿಸಲಿ ಎಂದು ಸಾಕ್ಷಾತ್ ತ್ರಿಮೂರ್ತಿಗಳಾದಂತಹ ಬ್ರಹ್ಮ ವಿಷ್ಣು ಮಹೇಶ್ವರರ ಪಾದಾರವಿಂದಗಳಲ್ಲಿ ವಿನಯದಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಅಂತ್ಯಗೊಳಿಸೋಣ. ಶುಭಮಸ್ತು.